ಎಸ್ ವೀಕ್ಷಕರೇ, ಹಾಗೆ ಇವತ್ತು ಗಣೇಶ ಚತುರ್ಥಿಯಂದು ಒಂದು ನೂತನವಾಗಿ ಜಿ ಸೇವಾ ಕೇಂದ್ರ ಅನ್ನುವಂಥದ್ದು ಪ್ರಾರಂಭ ಆಗಿರುವಂತದ್ದು. ಜಿ ಸೇವಾ ಕೇಂದ್ರ ಹೋಟೆಲ್ ಬನ್ನೂರ್ ಬಿರಿಯಾನಿ ಬಿಲ್ಡಿಂಗ್ ನಲ್ಲಿ ಬನ್ನೂರ್ ರಸ್ತೆಯಲ್ಲಿರುವಂತದ್ದು. ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಎಂಬಾಗ ಬ್ರಹ್ಮಕುಮಾರೀಶ್ ಸಮುದಾಯ ಭವನ ಎದುರುಗಡೆ ಇರುವಂತ ಒಂದು ಜಿ ಸೇವಾ ಕೇಂದ್ರ ಒಂದು ಸೇವೆಯನ್ನ ಸಲ್ಲಿಸೋದಕ್ಕೆ ಪ್ರಾರಂಭವಾಗಿದೆ. ಇದರ ಸದುಪಯೋಗ, ಜಿ ಸೇವಾ ಕೇಂದ್ರದ ಸದುಪಯೋಗವನ್ನ ಪಡ್ಕೋಬೇಕು. ಆ ನಿಟ್ಟಿನಲ್ಲಿ ಇಲ್ಲಿ ಬಂದು ಈ ಸ್ಟ್ಯಾಂಪಿಂಗ್, ಪಾನ್ ಕಾರ್ಡ್ ಮತ್ತೆ ಮಿನಿ ಟ್ರಾನ್ಸ್ಫರ್, ಎಲ್ಲಾ ರೀತಿಯ ಬಿಲ್ ಪಾವತಿಗಳು ಮತ್ತೆ ಎಲ್ಲಾ ರೀತಿಯ ಆನ್ಲೈನ್ ಸೇವೆಗಳು ಕೂಡ ದೊರೆಯುತ್ತೆ. ಟಿಕೆಟ್ ಬುಕ್ಕಿಂಗ್ ನೀವು ಎಲ್ಲಿ ಬೇಕಾದ್ರೂ ಕೂಡ ಟಿಕೆಟ್ ಬುಕ್ಕಿಂಗ್ ಕೂಡ ಆನ್ಲೈನ್ ಮುಖಾಂತರ ಮಾಡ್ಕೋಬಹುದು. ಆ ನಿಟ್ಟಿನಲ್ಲಿ ಎಲ್ಲಾ ಮಂಡ್ಯ ನಗರದ ಹಾಗೂ ಹೊರವಲಯದ ಎಲ್ಲಾ ಮಹಾಜನತೆ ಇದರ ಸದುಪಯೋಗವನ್ನ ಪಡ್ಕೊಬೇಕು. ಇದರ ಸೇವೆ ಪ್ರಾರಂಭವಾಗಿದೆ, ಹಾಗಾಗಿ ಇದರ ಸದುಪಯೋಗವನ್ನ ಪಡ್ಕೋಬೇಕು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಇದರ ಮಾಲೀಕರು ನಮ್ಮ ಜೊತೆನಲ್ಲಿ ಮಾತನಾಡಿದ್ದಾರೆ, ಬನ್ನಿ ಕೇಳೋಣ. ನಾನು ಅರುಣ್ ಕುಮಾರ್ ಎಚ್ ಮಲೆಗೌಡ. ಇವತ್ತು ನನ್ನ ಜೊತೆಯಲ್ಲಿ ನಮ್ಮ ಮಲ್ಲೇಶ್ ಇದ್ದಾರೆ, ನಮ್ಮ ಇನ್ನೊಬ್ಬರು ಮಲ್ಲಯ್ಯ ಇದ್ದಾರೆ, ಜಗದೀಶ್ ಇದ್ದಾರೆ, ನಮ್ಮ ಹಿರಿಯಣ್ಣ ಮಲ್ಲೇಶ್ ಇದ್ದಾರೆ, ಮತ್ತು ನಮ್ಮ ಕೊತ್ತತ್ತಿ ಸ್ನೇಹಿತರು ರವೀಂದ್ರು, ಜಯರಾಮು ಮತ್ತು ಇನ್ನೊಬ್ಬರು ಮಲ್ಲೇಶ್ರು. ಇವತ್ತು ನಾವು ಇವತ್ತು ಮಂಡ್ಯ ಬನ್ನೂರ್ ರೋಡ್ ಇಲ್ಲಿ ಬಿರಿಯಾನಿ ಪ್ಯಾರಡೈಸ್ ಅದ ಬಿರಿಯಾನಿ ಹೋಟೆಲ್ ಪಕ್ಕ ಇವತ್ತು ಜಿ ಸೇವಾ ಕೇಂದ್ರ ಅಂಬಿಟ್ಟು ಇವತ್ತು ನಾವು ಚಾಲನೆಯನ್ನು ಕೊಟ್ಟಿದ್ದೀವಿ. ಸೊ ಇಲ್ಲಿ ಬೇಸಿಕಲಾಗಿ ಇ ಸ್ಟಾಂಪಿಂಗು ಮತ್ತು ಪಾನ್ ಕಾರ್ಡು ಮತ್ತು ಬಹುತೇಕ ಆನ್ಲೈನ್ ಸರ್ವಿಸಸ್ಗಳು ಇಲ್ಲಿ ಲಭ್ಯವಿರುತ್ತೆ. ಸೊ ಇಲ್ಲಿ ನಮಗೆ ವಿಚಾರಗಳನ್ನು ತಿಳ್ಕೊಂಡಿರುವಂಥ ನಮ್ಮ ಚಂದ್ರಕಿಲಾರ್ ಅವರು ಈ ಜಾಗದಲ್ಲಿ ಕೂರ್ತಾರೆ. ಸೊ ಈ ಒಂದು ಸೌಕರ್ಯವನ್ನು ಮತ್ತು ಇದ್ರ ಜೊತೆಗೆ ಆನ್ಲೈನ್ ಸರ್ವಿಸಸ್ ಜೊತೆಗೆ ನಾವು ಇಲ್ಲಿ ಜೆರಾಕ್ಸ್ಗಳನ್ನು ಒಂದು ರಿಯಾಯಿತಿ ದರದಲ್ಲಿ ನಮ್ಮ ಮಂಡ್ಯ ನಗರದ ಜನಗಳಿಗೆ ಅನುಕೂಲವಾಗೋ ರೀತಿಯಲ್ಲಿ ಬಹುತೇಕ ಯಾವುದೇ ಸಾಮಾಜಿಕ ಜಾಲತಾಣದ ಅಪ್ಲಿಕೇಶನ್ಸ್ಗಳಿರ್ಬೋದು, ಆನ್ಲೈನ್ ಸೇವೆಗಳು, ಸೊ ಎಲ್ಲನೂ ಮೋಸ್ಟ್ ಆಫ್ ದ ಇದನ್ನು ಸೇವೆಗಳನ್ನು ಇಲ್ಲಿ ಕವರ್ ಮಾಡೋಣ ಅಂದ್ಕೊಂಡು ಜನಸಾಮಾನ್ಯರಿಗೆ ಒಂದು ನಮ್ಮ ಬಳಕೆಗೋಸ್ಕರ ನಾವು ಮಾಡ್ತಾ ಇರುವಂಥದ್ದು. ಸೊ ಇದೇ ರೀತಿಯಲ್ಲಿ ಇಲ್ಲಿನ ಫಸ್ಟ್ ಕಚೇರಿನ ಮೊದಲು ಎಲ್ಲರೂ ಮಾಡ್ತೀವಿ ಇಲ್ಲ, ಇದು ಮಂಡ್ಯದಲ್ಲಿ ನನಗೆ ಗೊತ್ತಿರೋಂಗೆ ಜಿ ಸೇವಾ ಕೇಂದ್ರ ಅನ್ನೋದು ಫಸ್ಟು ಅನ್ಕೋತೀನಿ. ಸೊ ಇಲ್ಲಿ ಜಿ ಸೇವಾ ಕೇಂದ್ರದಲ್ಲಿ ಮೇಯ್ನಾಗಿ ಅವ್ರ ಸರ್ವಿಸಸ್ ಕೊಡ್ತಾ ಇರೋದು ಈ ಸ್ಟಾಂಪಿಂಗು, ಪಾನು ಮತ್ತು ಇನ್ನು ಉಳಿತಾರ ಸಾಕಷ್ಟು ಇದರಲ್ಲೂ ಸೇವೆಗಳೇ. ಇದ್ರ ಜೊತೆಗೆ ಒಂದಷ್ಟು ಬೇರೆ ಬೇರೆ ಸೇವೆಗಳನ್ನು ನಾನು ಆ್ಯಡಪ್ ಮಾಡಬೇಕು ಅನ್ನೋ ಪ್ಲಾನಲ್ಲಿದ್ದೀನಿ. ಸೊ ಅದರದ್ದು ಪ್ರೋಸೆಸ್ಗಳು ನಡೀತಾ ಇದೆ. ಸೊ ಅದರದ್ದೆಲ್ಲ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಇಲ್ಲಿ ಮಾಹಿತಿ ಫಲಕಗಳಲ್ಲಿ ಹಾಕಲಾಗುತ್ತೆ. ಸೊ ಇವಾಗ ಇಲ್ಲೊಂದು ಮೂರು ನಾಲ್ಕು ಜನದ ಒಂದು ಒಬ್ಬರು ಈಗ ಆಲ್ರೆಡಿ ಟೆಕ್ನಿಷಿಯನ್ ಇದ್ದಾರೆ, ಇನ್ನೊಬ್ಬರು ನಮಗೆ ಒಂದು ನುರಿತ ಡಿ ಟಿ ಪಿ ಆಪ್ರೇಟರ್ ಅಂತ ಹೇಳ್ಬೋದು, ಇಲ್ಲಾಂದರೆ ಕಂಟೆಂಟ್ ರೈಟರ್ಗಳು ಅಂತ ಹೇಳ್ಬೋದು. ಸೊ ಅವ್ರು ಬಂತು ಅಂದರೆ ಇನ್ನೂ ಒಂದು ಮಹಿಳಾ ಅಭ್ಯರ್ಥಿ ಆದರೂ ತಗೊಳ್ತೀನಿ. ಸೊ ಮಹಿಳೆಯರ ಅಭ್ಯರ್ಥಿ ಆದ್ರೇ ಒಳ್ಳೇದು ಅನಿಸುತ್ತೆ. ಹೌದು, ಬೆಳಗ್ಗೆ ಒಂದು 9 ಒಂದು 6 ಗಂಟೆ. ಸೊ ಅದಾದಮೇಲೆ ಈ ಜೆರಾಕ್ಸ್ ವಿಚಾರಗಳನ್ನ ಇಟ್ಕೊಂಡು ಜೆರಾಕ್ಸ್ಗಳು ಅವೆಲ್ಲ ಬೇರೆ ಸೇವೆಗಳಿಗೆ, ಜೆರಾಕ್ಸ್ ಲ್ಯಾಮಿನೇಷನ್ಸ್, ಕಲರ್ ಪ್ರಿಂಟ್, ಇದಕ್ಕೆಲ್ಲ ಬೇರೆ ಹುಡುಗರು ಇರ್ತಾರೆ, ಅವ್ರು ಅದನ್ನು ಮಾಡ್ತಾರೆ. ಜನಗಳ ಒಂದು ಸಂಪರ್ಕ ಸಿಕ್ಕಿರೋದ್ರಿಂದ ಅವ್ರಿಗೊಂದು ಅವಕಾಶ ಕೊಟ್ಕೊಂಡು ಉತ್ತಮವಾಗಿ ಸಮಾಜನ ಯಾವ ಥರ ನಡೆಸ್ಕೊಂಡು ಹೋಗ್ಬೋದು ಅನ್ನೋದನ್ನು ನಾವು ಸ್ಟ್ರೆಂಥನ್ ಮಾಡ್ತಾ ಇದ್ದೀವಿ. ಸೊ ಇದು ನಾವು ಮಾಡ್ತಾ ಇರುವಂಥದ್ದು ಬರೀ ತಾಲೂಕು ಹೋಬಳಿ ಲೆವೆಲಲ್ಲಿ ಆಗಬೇಕು. ಸೊ ನಮ್ಮ ಜೊತೆಯಲ್ಲಿ ಇರುವಂಥವ್ರು ನ್ಯಾಯಯುತವಾಗಿ ಕೆಲಸಗಳನ್ನು ಮಾಡಬೇಕು, ಅವ್ರು ಮಾಡ್ತಾ ಇರುವಂಥ ಮೇನ್ ಉದ್ಯೋಗ ಏನಿದೆ ಅದನ್ನು ಮಾಡ್ಕೊಂಡು ಒಂದಷ್ಟು ಒಳ್ಳೆಯ ರೀತಿಯಲ್ಲಿ ಉದ್ಯಮಗಳನ್ನು ಬೆಳೆಯೋ ರೀತಿಯಲ್ಲಿ ಆ ಒಂದು ಅವರ ಅರ್ಹತೆ ಮತ್ತು ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸುವಂಥ ಕೆಲಸಗಳನ್ನು ಮಾಡಬೇಕು ಅಂತ ನಿಮಗೂ ಕೂಡ